ಸ್ನೇಹಿತರೆ ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ HMT 5911 ಅನ್ನೊಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಸೇಲ್ಗೆ ಬಂದಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಅರ್ಥ ಆಗುತ್ತೆ. ಅದಕ್ಕೂ ಮೊದಲು ಒಂದು ಚಿಕ್ಕ ಮಾಹಿತಿ ಸ್ನೇಹಿತರೆ, ಏನಪ್ಪ ಅಂತಂದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವ್ರು, ಯಾರಿಗೆ ಟ್ರ್ಯಾಕ್ಟರ್ ಅವಶ್ಯಕತೆ ಇರುತ್ತೋ ಅಂಥವರು ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಡೈಲಿ 2 ರಿಂದ 3 ವಿಡಿಯೋಗಳು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಿಂದನೂ ಆಗ್ತಾ ಇರ್ತವೆ. ಇನ್ನು ಲೇಟ್ ಮಾಡ್ದೇನೆ ಈ ಒಂದು ಟ್ರ್ಯಾಕ್ಟರ್ನ ಒಂದು ಮಾಹಿತಿ ಬಂದ್ಬಿಡೋಣ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಬಂದು 2001 ಒಂದು ಮಾಡೆಲ್ ಆಗಿದೆ ಸ್ನೇಹಿತರೆ. ಇನ್ನು ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ. ಈ ಒಂದು ಟ್ರ್ಯಾಕ್ಟರ್ಗೆ ಓನ್ಲಿ ಇಂಜಿನ್ ಮಾತ್ರ ಸೇಲ್ಗೆ ಇಟ್ಟಿದ್ದಾರೆ ಓನರ್ ಮಾತ್ರ. ಈ ಒಂದು ಟ್ರ್ಯಾಕ್ಟರ್ ಓನ್ಲಿ ಇಂಜಿನ್ ಮಾತ್ರ ಸೇಲ್ಗಿದೆ ಸ್ನೇಹಿತರೆ. ಇನ್ನು ಟೈರ್ನ ಒಂದು ಮಾಹಿತಿ ಬಂದರೆ ಸ್ನೇಹಿತರೆ, 16 ಸೈಜ್ನ ಒಂದು ಬ್ಯಾಕ್ ಟೈರ್ಸ್ ಆಗಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ಗೆ ರಿಬಟನ್ ಮಾಡಿಸಿರೋ ಟೈರ್ಗಳು 50% ಅಂತ ಹೇಳ್ತಿದ್ದಾರೆ ಓನರ್ ಬಂದು. 50% ಇನ್ನು ಎಲ್ಲ ಡಾಕ್ಯುಮೆಂಟ್ಸ್ಗಳು ಬಂದು ಎಲ್ಲ ಟ್ರ್ಯಾಕ್ಟರ್ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ಹೇಳ್ತಿದ್ದಾರೆ ಓನರು. ಹಾಗೂ ಈ ಒಂದು ಟ್ರ್ಯಾಕ್ಟರ್ ಫುಲ್ ಕಂಡೀಷನಲ್ಲಿ ಇರ್ತಕ್ಕಂಥ ಟ್ರ್ಯಾಕ್ಟರ್ ಸ್ನೇಹಿತರೆ. ಇಂಜನ್ ಆ್ಯಂಡ್ ಗೇರ್ ಬಾಕ್ಸ್ ಫುಲ್ ಕಂಡೀಷನಲ್ಲಿದೆ. ನೋಡಿ, ಯಾರಿಗಾರು ಈ ಒಂದು ಟ್ರ್ಯಾಕ್ಟರ್ ಇಷ್ಟ ಆಯಿತು ಅಂದರೆ ಕೊಂಡ್ಕೋಬೋದು. ಇವರ ಒಂದು ಅಡ್ರೆಸ್ ಅಂದರೆ ಇವರು ಊರು ಬಂದು ಸ್ನೇಹಿತರೆ, ಬೆಳಗಾವಿ ಡಿಸ್ಟಿಕ್, ಗೋಕಾಕ್ ತಾಲೂಕು, ರಡ್ಡೇರಹಟ್ಟಿ ಅನ್ನೋ ಒಂದು ಊರಲ್ಲಿರೋದು ಸ್ನೇಹಿತರೆ ಈ ಟ್ರ್ಯಾಕ್ಟ್ರು. ನಿಯರ್ ಬೈ ಯಾರು ಇರ್ತಾರೋ ಕಾಂಟ್ಯಾಕ್ಟ್ ಮಾಡಿ. ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಟೈಟಲ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೇನೆ ಸ್ನೇಹಿತರೆ. ಇನ್ನು ಟ್ರ್ಯಾಕ್ಟರ್ನ ಒಂದು ಪ್ರೈಸ್ನ ಮಾಹಿತಿಗೆ ಬಂದರೆ ಸ್ನೇಹಿತರೆ, 3,40,000 ಹೇಳ್ತಿದ್ದಾರೆ. 3,40,000 ಹೇಳ್ತಿದ್ದಾರೆ. ಇನ್ನು ನೆಗೋಷಿಯಬಲ್ ಮಾಡಿಬಿಟ್ಟು ಕೊಡ್ತೀವಿ ಅಂತಲೇ ಹೇಳಿದ್ದಾರೆ. ನೋಡಿ, ಯಾರಿಗಾರು ಈ ಒಂದು ಟ್ರ್ಯಾಕ್ಟರ್ ಇಷ್ಟ ಆಯ್ತು ಅಂದರೆ ಇದೇ ಫೈನಲ್ ಪ್ರೈಸ್ ಆಗಿರೋದಿಲ್ಲ, ಕಡಿಮೆ ಮಾಡಿಬಿಟ್ಟು ಕೊಡ್ತೀವಿ ಅಂತಲೇ ಹೇಳಿದ್ದಾರೆ. ಟ್ರ್ಯಾಕ್ಟರ್ನ ಒಂದು ಕಂಡೀಷನ್ ಹಾಗೂ ಫೈನಲ್ ಪ್ರೈಸ್ನ ತಿಳ್ಕೊಬೋದು. ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋ ಹಾಗೂ ಎಲ್ಲ ಟ್ರ್ಯಾಕ್ಟರ್ಗಳು ಜೆನ್ಯೂನ್ ಆಗಿ ಇರುತ್ತೆ ಸ್ನೇಹಿತರೆ. ಕಾಂಟ್ಯಾಕ್ಟ್ ನಂಬರ್ ಬಂದು ಟ್ರ್ಯಾಕ್ಟರ್ ಸೇಲ್ ಆದ ನಂತರ ತೆಗೆಯಲಾಗುವುದು. ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಆ ಒಂದು ಟ್ರ್ಯಾಕ್ಟರ್ ಸೇಲ್ ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದರೆ ಲೈಕ್ ಆ್ಯಂಡ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್.